नमस्ते गुरुगळे, नन्न हेसरु बंदि रवि, नम्मूरु चन्नपट्ण। नन्न वृत्ति बंदि ड्रैवर आगिद्दे। कालक्रमेण ड्रैवर अल्लि देवरु एल्ल कोट्टिद्द अन्कोळ्ळि, आदरू मनुष्यन आसे ऐतल्ल एल्ल मोस। आसे तक्कनागे ओंदु इरोण इरु, नम्म फ्यामिलि चेन्नागिरलि अन्बिट्टु नमगे भगवंत ओंदु गंडु ओंदु हेण्णु एल्ल बेकादष्टु होट्टेगे एनु मोस माडिरलिल्ल, एल्ल देवरु होट्टे पट्टेगे चेन्नागि कोट्टिद्द। आदरे ननगे एनप्प आसे अंद्रे ಏನೋ ಒಂದು ಮುಂದೆ ಮಾಡೋಣ ಅಂತ ಹೇಳಿ, ಚಾಲಕನಾಗಿ ಎಷ್ಟು ದಿನ ಇರೋದು, ನಾನೊಬ್ಬ ವೃತ್ತಿಯಾಗಿ ಎಷ್ಟು ದಿನ ಮಾಡೋದು, ವೃತ್ತಿನ ಏನೋ ಒಂದು ಚೆನ್ನಾಗಿ ಇನ್ನೊಂದು ಮುಂದೆ ಹೋಗೋಣ ಅಂತ ಹೇಳಿ ನನ್ನ ಹತ್ರ 3 ರೂಪಾಯಿ ದುಡ್ಡು ಮಡಿಕೊಂಡು ನಾನು ಲಾರಿ ತಗೊಳ್ಳೋಣ ಅಂತ ಹೊರಟೆ. ಆವಾಗ ನಿಮ್ಮ ಫೇಸ್ಬುಕ್ ಅಲ್ಲಿ ನಾನು ನೋಡ್ತಾ ಇದ್ದೀನಿ, ನಿಮ್ಮನ್ನ ಇವತ್ತಲ್ಲ ಒಂದು 4-5 ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ, ಮ್ಯಾಕ್ಸಿಮಮ್ 3-4-5 ವರ್ಷ ಇರಬೇಕು, ಅವಾಗಿಂದ ಫಾಲೋ ಮಾಡ್ತಾ ಇದ್ದೀನಿ. ಆದರೆ ನನ್ನ ವೃತ್ತಿಲಿ ಏನಪ್ಪ ಅಂದ್ರೆ ನನಗೊಂದು ಆಸೆ, ಏನೋ ಒಂದು ಮಾಡೋಣ ಅಂತ. ಆದರೆ ಸಾಲ ಮಾಡಬೇಡಿ ಅಂತ ನೀವು ಹೇಳಿದ್ರಿ, ಅದನ್ನ ನಾನು ಕೇಳಲಿಲ್ಲ. ಇನ್ನೂ ಒಂದು ಸತಿ ಹೇಳ್ತೀನಿ, ನೀವು ಸಾಲ ಮಾಡಬೇಡಿ ಅಂತ ಹೇಳಿದ್ರಿ. ಸಾಲ ಮಾಡಿ ಬಿಸಿನೆಸ್ ಮಾಡೋದು ಕಷ್ಟ, ಸಾಲ ಮಾಡಿ ಬದುಕೋದು ಕಷ್ಟ ಅಂತ ಹೇಳಿದ್ರಿ, ಆದರೂ ನಾನು ಕೇಳಲಿಲ್ಲ. ಈಗ ಸಾಲ ಮಾಡದೆ ಏನು ಬದುಕೋಕ್ಕಾಗಲ್ವ, ಇವ್ರು ಹೇಳ್ತಾರೆ ಸುಮ್ಮನೆ ಹೇಳ್ತಾರೆ, ಇವರು ಇವ್ರೇನು ಸುಮ್ಮನೆ, ಇವ್ರಿಗೇನು ಗೊತ್ತಿಲ್ಲ ಅಂತ ನಾನು ನಿಮ್ಮ ಬಗ್ಗೆ ಕೇರ್ಲೆಸ್ಸು. ನಿಮ್ಮ ನಮ್ಮದು ಅಹಂಕಾರ ಅಂದ್ಕೊಳ್ಳಿ, ಮನುಷ್ಯನಿಗೆ ಅಹಂಕಾರ ಬಂದಾಗ ಯಾರ ಮಾತು ಕೇಳಲ್ಲ, ದೊಡ್ಡವ್ರ ಮಾತನ್ನ ಕೇಳಬೇಕು. ಆದರೂ ನಿಮ್ಮ ಮಾತನ್ನ ನಾನು ಮೀರಿ ಹೋಗಿ ಬ್ಯಾಂಕಲ್ಲಿ ಲೋನ್ ತಗೊಂಡೆ, 23 ಲಕ್ಷ ಲೋನ್ ತಗೊಂಡೆ, ಲಾರಿ ತಗೊಂಡೆ. ಲಾರಿ ಆದ ನಂತರ ಸಾಲ ಏನೋ ಸ್ವಲ್ಪ 3-4 ತಿಂಗಳು ನಡೀತಾ ಇತ್ತು ಚೆನ್ನಾಗಿ. ಆದರೂ ನಾನು ಅವಾಗ ನಿಮ್ಮ ಕೇರ್ಲೆಸ್ ಮಾಡಿದೆ, ಅವತ್ತು ಹೇಳ್ಬಿಟ್ರು ಅವರು ಅದೇನು ದೊಡ್ಡ ಸಾಲ ಇದು ಅಂತ ಮಾಡಿದೆ. ಜೀವನ ಚೆನ್ನಾಗಿತ್ತು, ಒಂದು 3-4-5 ತಿಂಗಳು ಚೆನ್ನಾಗಿತ್ತು. ಸಾಲದ ಹೆಂಗಿತ್ತು, ಸಾಲದ ಹೆಂಗಿತ್ತು, ತುಪ್ಪದ ಅನ್ನ ಊಟ ಮಾಡೋ ಪರಿಸ್ಥಿತಿ ಚೆನ್ನಾಗಿತ್ತು. ಸಾಲ ಅಂದರೆ ಸಾಲ ಅನ್ನೋ ಗೇಟಿಂದ ಬಂದು ಹಿಂದ್ಗಡೆ ಬಿದ್ದಿರಲಿಲ್ಲ, ಅದು ಜೀವನ ನಡೀತಿತ್ತು. ಇದ್ದಕ್ಕಿದ್ದಂಗೆ ನಮ್ಮ ಮಗ ತೀರ್ಕಂದ. ಮಗ ಯಾಕೆ ತೀರ್ಕಂದ ಅಂದರೆ ನನ್ನ ಸ್ಟ್ರಗಲ್, ನನ್ನ ಮಗನಿಗೆ ನಾನು ಟೈಮ್ ಕೊಡೋಕ್ಕಾಗಲಿಲ್ಲ, ನನ್ನ ದುಡಿಮೆಗೆ ನಾನು ಭಾಳ ಅಟ್ಯಾಚ್ಮೆಂಟ್ ಆದೆ, ಫ್ಯಾಮಿಲಿ ಜೊತೆ ಇರೋಕ್ಕಾಗಲಿಲ್ಲ. ಈ ಸಾಲದ ಒತ್ತಡ ಏನು ಮಾಡ್ತು ಅಂದರೆ ಬರೀ ಲೋನ್ ಕಟ್ಟಬೇಕು, ತಿಂಗಳಾದ್ಮೇಲೆ ಲೋನ್ ಕಟ್ಟಬೇಕು, ಲೋನ್ ಕಟ್ಟಬೇಕು, ಆ ಕಮಿಟ್ಮೆಂಟ್ ಈ ಕಮಿಟ್ಮೆಂಟು, ಅವ್ರ ಹತ್ರ ಕಿತ್ತು ಸಾಲ ಮಾಡೋದು, ಈ ಸಾಲ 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 ಅಂತೇಳಿ ಮಗನ ಟೈಮ್ ಕೊಡೋಕ್ಕಾಗಲಿಲ್ಲ. ನನ್ನ ಮಗ ಇವತ್ತು ಗೋಲ್ಡ್ ಮೆಡಲಿಸ್ಟು, ಕುಸ್ತಿಲಿ ರಾಮನಗರ ಡಿಸ್ಟಿಕಲ್ಲಿ ಗೋಲ್ಡ್ ಮೆಡಲ್ ತಗೊಂಡಿದ್ದ ಅಂತ ಮಗನ ಕಳ್ಕೊಂಡೆ ಸಾಲ ಮಾಡಿ. ಸಾಲ ಅನ್ನೋದು ಹೆಂಗೆ ಅಂದರೆ ನೆಮ್ಮದಿಯಾಗಿ ಮನೇಲಿ ಊಟ ಮಾಡೋಕ್ಕೂ ಬಿಡಲ್ಲ, ಬ್ಯಾಂಕ್ನವ್ರು ಕೊಡಬೇಕಾದ್ರೆ ಭಾಳ ಖುಷಿ ಖುಷಿಯಾಗಿ ಕೊಡ್ತಾರೆ, ಆದರೆ ನಾವು 1-2 ತಿಂಗಳು ಕಟ್ಟಲಿಲ್ಲ ಅಂದರೆ ನಮ್ಮ ಪ್ರಾಣ ತೆಗೆಯೋಕ್ಕೂ ರೆಡಿಯಾಗಿರ್ತಾರೆ ಅವರು. ಆ ಥರ ನಮ್ಮ ಜೀವನ ಚೆನ್ನಾಗಿ ಇದ್ದ ಜೀವನ ಬಡಾನಾಳಾಯಿತು. ನಮ್ಮ ಮಗ ತೀರ್ಕೊಂಡ, ನಮ್ಮ ಮಗ ತೀರ್ಕೊಂಡ್ಮೇಲೆ ಲಾರಿ 2 ಸತಿ ಅಪ್ಸೈಡ್ ಆಯಿತು. ಏಕೆ ಅಪ್ಸೈಡ್ ಆಯಿತು ಅಂದರೆ ನಾನು ಆ ಸರ್ವಿಸಲ್ಲಿ 15-16 ವರ್ಷ ಡ್ರೈವರ್ ಕೆಲಸ ಮಾಡಿ ಒಂದೇ ಒಂದು ಟಚ್ ಮಾಡಿಲ್ಲ, ಅನ್ಟಚ್ ಮಾಡಿಲ್ಲ, ಆದರೂ ಗಾಡಿ ನಮ್ಮ ಕಾಲು ಆಕ್ಸಿಡೆಂಟ್ ಆಯಿತು ಅಂದರೆ ನಮ್ಮ ಚಿಂತೆಯಲ್ಲಿ ಬಿದ್ದಾಗ, ಸಾಲದ ಚಿಂತೆಯಲ್ಲಿ ಬಿದ್ದಾಗ ನಮ್ಮ ಮೈಂಡ್ ಸೆಟ್ಟು ಡೈವರ್ಟ್ ಆಯಿತು. ಓಡಿಸೋ ಗಾಡಿ ಕೆಲಸದ ಮೇಲೆ ಲಿಗ ಇಲ್ಲ ಮನುಷ್ಯನಿಗೆ, ಮನುಷ್ಯ ಮಾಡೋ ಕೆಲಸದ ಮೇಲೆ ಲಿಗ ಇಲ್ಲ ಅಂದರೆ ಎಲ್ಲ ಫೇಲರು. ಹಾಗೆ ನಮ್ಮ ಜೀವನ ಸಾಲದ ಸುಳಿಲಿ ನಿಧಾನಕ್ಕೆ ಮುಳುಗ್ತಾ ಹೋಯಿತು. ಅವರು ನಿಮ್ಮ ಮಾತನ್ನ ಅವತ್ತು ಕೇಳಿದಿದ್ರೆ ನಾನು ಇವತ್ತು ಭಾಳ ಚೆನ್ನಾಗಿರ್ತದೆ. ನನ್ನ ಹತ್ರ ಒಂದಷ್ಟು ದುಡ್ಡಿತ್ತು, ಅವತ್ತು ನಿಮ್ಮ ಮಾತು ಕೇಳಿ ನಾನು ಸಾಲ ಮಾಡದೆ ಹೋಗಿದ್ರೆ ಇವತ್ತು ಗೋಲ್ಡನ್ ಲೈಫ್ ನಂದು ಇರೋ ಬಡವಸ್ತನಕ್ಕೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಐ ಆಮ್ ಫೈನ್ ಆಗಿರ್ತದೆ. ಆದರೆ ಇವತ್ತು ಮಿಡಲ್ ಕ್ಲಾಸ್ ಹೋಗಿ ತೀರಾ ಕೆಳಮಟ್ಟಕ್ಕೆ ಬಂದ್ಬಿಟ್ಟಿದ್ದೀನಿ. ಪರಿಸ್ಥಿತಿ ಹೆಂಗಾಯ್ತು ಅಂದರೆ ನಮ್ಮ ಹತ್ರ 5-10 ಸಾವಿರ ಕೊಡೋರು ಸುದ ನಮ್ಮನ್ನ ಎದುರಿನಿತ್ಯಲ್ಲಿ ಕೊಡಲ್ಲೋ ಅನ್ನೋ ಪರಿಸ್ಥಿತಿಗೂ ತಗೊಂಡಿಸ್ತು. ದಯವಿಟ್ಟು ಸಮಾಜಕ್ಕೆ ನಾನು ಏನು ಕೇಳ್ತೀನಿ ಅಂದರೆ, ಯಾವುದೇ ಸಾಲ ಮಾಡಬೇಡಿ, ಸಾಲ ಮಾಡಬೇಡಿ, ಸಾಲ ಮಾಡಬೇಡಿ. ಮನುಷ್ಯನಿಗೆ ಸಾಲ ಇಸ್ಕೋಬೇಕಾದ್ರೆ ಭಾಳ ಖುಷಿ ಖುಷಿಯಾಗಿ ಇಸ್ಕೋತೀವಿ, ಸಾಲ ಕೊಡೋ ಟೈಮಲ್ಲಿ ನಮ್ಮ ಟೈಮ್ ಬ್ಯಾಡ್ ಲಾಕ್ ಆದರೆ ಅವ್ರ ಹತ್ರ ಜಗಳ ಆಡಬೇಕಾಯ್ತದೆ, ಕೊಡೋಕ್ಕಾಗದೆ ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿಗೂ ಬರ್ತದೆ. ಯಾಕಂದರೆ ಅದಕ್ಕೆ ಉದಾಹರಣೆ ನಾನೇ ಸೂಸೈಡ್ ಆಗಿ ಸಾಯಬೇಕಾಯ್ತು. ಆದರೆ ನನ್ನ ಪತ್ನಿ, ಧರ್ಮಪತ್ನಿ ಆದ ಅವರು ನನ್ನ ಭಾಳ ಮುತುವರ್ಜಿ ವಹಿಸಿ ನನ್ನ ಭಾಳ ನನ್ನ ಜೊತೆ ಕಷ್ಟಪಟ್ಟು ಇವತ್ತು ಸ್ವಲ್ಪ ಮೇಲಕ್ಕೆ ಬಂದಿದ್ದೀವಿ. ಇನ್ನೂ ನನ್ನದು ಜನ್ಮ ಇದ್ದರೆ ಸಾಲ ಮಾಡಲ್ಲ, ಸಾಲ ಮಾಡಲ್ಲ, ಸಾಲ ಮಾಡಲ್ಲ. ಯಾರ ಹತ್ರನೂ 50 ಸಾವಿರ ಕೊಡಿ, ನಾಳೆ ಕೊಟ್ಬಿಡ್ತೀನಿ, 50 ಸಾವಿರ ಕೊಡಿ, ಆ ಬಿಸ್ನೆಸ್ ಮಾಡಿ ಸಾಲ ತೀರಿಸ್ಬಿಡ್ತೀನಿ, ಅದಂತೂ ಸುಳ್ಳು. ನಮಗೆ ಸಾಲದಲ್ಲಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಸಾಲದಲ್ಲಿ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸಾಲ ಕೊಟ್ಟು ಬದುಕ್ಬೋದೇನೋ ಹೊರತು ಸಾಲ ಮಾಡಿ ಯಾವುದೇ ಕಾರಣಕ್ಕೂ ಬದುಕೋಕ್ಕಾಗಲ್ಲ. ಸಾಲ ಕೊಟ್ಟು ಇವಾಗ ಒಂದು ಬಿಸ್ನೆಸ್ ಮಾಡ್ತೀವಿ, ಸಾಲ ಒಂದು 50 ಸಾವಿರ ತಿನ್ಕೋಬೋದು ಯಾರ, ಆದರೆ ನಮ್ಮ ಸಾಲ ಆಯ್ತಲ್ಲ ಮಾಡ್ತೀವಲ್ಲ, ಆ ಸಾಲ ನಮ್ಮ ಹತ್ರ ಬಿಡಲ್ಲ, ಅವರು ಮನೆ ಬಾಗಿಲಿಗೆ ಬಂದೇ ಬರ್ತಾರೆ. ಇಷ್ಟು ಮಾತ್ರ ಹೇಳಬೇಡಿ, ದಯವಿಟ್ಟು ಸಾಲ ಮಾಡಬೇಡಿ, ಸಾಲ ಮಾಡಬೇಡಿ, ಸಾಲ ಮಾಡಬೇಡಿ ಹೇಳ್ತಾ ಇದ್ದೀನಿ. ಅವ್ರ ಹತ್ರ ಅವತ್ತೇ ಹೇಳಿದ್ರು ನಮ್ಮ ಗುರುಗಳದ್ರು, ನಾನು 3-4 ವರ್ಷದಿಂದಪ್ಪ ನಾನು ಅವ್ರ ಮಾತ ಕೇಳಲಿಲ್ಲ. ಇವ್ರೇನು ಮಾಮೂಲಿ ಹೇಳ್ತಾರೆ, ಎಲ್ಲ ಮಾಮೂಲಿ ಫೇಸ್ಬುಕ್ಕಲ್ಲಿ ಪೇಕಾಗಿ ಬರ್ತವೆ, ಎಲ್ಲರೂ ಹೇಳ್ತಾರೆ ಸಾಲ ಮಾಡ್ತಾರೆ ಅಂತ ಹೇಳ್ತಾರೆ. ಸಾಲ ಮಾಡಿದ್ರೆ ಏನು ಮಾಡೋಕ್ಕಾಗ, ಸಾಲ ಮಾಡಿದ್ರೆ ಏನು ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅಂತ ನನ್ನ ಮೈಂಡ್ ಸೆಟ್ಟು. ಆದರೆ ಇವತ್ತು ಗೊತ್ತಾಯಿತು ಅವ್ರು ಯಾಕೆ ಹೇಳ್ತಿದ್ರು ಸಾಲ ಮಾಡಿಬಿಡ್ದು, ಸಾಲ ಮಾಡಿಬಿಡ್ದು ಅಂತ. ಇವತ್ತು ನನ್ನ ಮನಸ್ಸಿಂದ ಹೇಳ್ತಾ ಇದ್ದೀನಿ, ದಯವಿಟ್ಟು ಆರ್ ಹತ್ರ ಅವ್ರು ಏನು ಹೇಳ್ತಾರೆ ಅವ್ರಿಗೆ ಗೊತ್ತಾಗಿ ನಾನು ಫೋನು ಮಾಡಲ್ಲ, ನಂಗೆ ಹೇಗ್ತೀನಿ ಇಲ್ಲ ಅವ್ರಿಗೆ ಫೋನ್ ಮಾಡೋಕ್ಕೆ.
ನಾನು ಫೋನ್ ಮಾಡಿ ಅವರಿಗೆ ಬಿಸಿ ಇರ್ತಾರೆ ಅವರಿಗೆ ನಾನು ಫೋನ್ ಮಾಡಿ ಡಿಸ್ಟರ್ಬ್ ಮಾಡೋಕ್ಕೂ ಇಷ್ಟ ಇಲ್ಲ ನಾನು ವಾಟ್ಸಪ್ಪಲ್ಲಿ ನನ್ನ ಕರ್ತವ್ಯ ಇತ್ತು ನಾನು ನಾಲ್ಕು ಜನಕ್ಕೆ ಹೇಳು ಅಂತ ಹೇಳಿದ್ದಾರೆ ನಾನು ಹೇಳ್ತಾ ಇದ್ದೀನಿ ದಯವಿಟ್ಟು ಸಾಲ ಮಾಡಬೇಡಿ ಸಾಲದಿಂದ ಮಗನ ಕಳ್ಕೊಂಡೆ ಜೀವನ ಕಳ್ಕೊಂಡೆ ನೆಮ್ಮದಿಗೆ ಹೋಯ್ತು ದುಡ್ಡು ಇಲ್ಲ ಅಂದರೆ ಭೂಮಿ ಮೇಲೆ ಬದುಕ್ಬೋದು ದುಡ್ಡು ಇಲ್ಲ ಅಂದರೆ ಹೊಟ್ಟೆ ತುಂಬ ಊಟ ಮಾಡ್ಬೋದು ದುಡ್ಡು ಇಲ್ಲ ಅಂದರೆ ನೆಮ್ಮದಿಗೆ ನಿದ್ದೆ ಮಾಡ್ಬೋದು ಅದೇ ದುಡ್ಡು ನಮ್ಮ ಹತ್ರ ಸ್ವಲ್ಪ ಇದ್ರೆ ಪರವಾಗಿಲ್ಲ ಆದರೆ ಅತಿ ಆಸೆ ಪಟ್ಟು ಸಾಲದ ಹೊರೆ ಸಾಲ ಹೊರೆ ಹೊರ್ತಿ ನಾನು ನಾನು ಸಿಂಹ ನಾನು ಹುಲಿ ನಾನು ಇದಿಷ್ಟೇ ಭಾರ ಬರಲಿ ಹೊರ್ತೀನಿ ಅಂತ ಹೋದ್ರೆ ಆ ಕನೆಗೆ ಒಂದು ಕಲ್ಲು ಎಡವಿದ್ರೆ ಸಾಕು ಒಂದು ಸಣ್ಣ ಕಲ್ಲು ಕಲ್ಲು ಬಂದು ನಮ್ಮ ಬೆಳ್ಳು ಬಡಿದ್ರೆ ಅದೇ ತರ ಜೀವನದಲ್ಲಿ ಸೋಲು ಅನ್ನೋದು ಒಂದೇ ಒಂದು ಚೂರು ತಗುಳಿದ್ರೆ ಸಾಲದ ಹೊರೆ ನಮ್ಮ ಬೆನ್ನ ಮೇಲೆ ಬಿದ್ದು ನಮ್ಮ ಪ್ರಾಣ ಕಳ್ಕೋಬೇಕಾಯ್ತದೆ ಹುಷಾರು ದಯವಿಟ್ಟು ಸಾಲ ಮಾತ್ರ ಮಾಡಬೇಡಿ ನಮಸ್ಕಾರ ಆರಾತ್ರರೆ ನನಗೆ ನೀವು ರಿಪ್ಲೈ ಮಾಡಿ ನನ್ನಂತ ಬಡವನಿಗೆ ಹಾಕು ಅಪ್ಪಿ ಮಾಡು ಅಪ್ಪಿ ಫೋನ್ ಅಂತ ಹೇಳೋದಕ್ಕೆ ನನ್ನ ಧನ್ಯವಾದಗಳು ನಿಮಗೆ ಆರಾತ್ರರೆ ಧನ್ಯವಾದಗಳು।